ओम गणेशाय नमः। ओम माता पिता गुरु देवताभ्यो नमः। ओम त्रिमूर्ति त्रिशक्ति शतकोटि देवताभ्यो नमः। लक्ष्मी एस्ट्रोलॉजी यूट्यूब चैनल वीक्षकरिगे स्वागत सुस्वागत। ಈ ವಿಡಿಯೋದಲ್ಲಿ ನಾನು ಶತಭಿಷ ನಕ್ಷತ್ರದ ವಿವರಣೆ, ಶತಭಿಷ ನಕ್ಷತ್ರದಲ್ಲಿ ಜನಿಸಿದವರ ಗುಣ ಸ್ವಭಾವ ಮತ್ತು ಲಕ್ಷಣಗಳ ಬಗ್ಗೆ, ಶತಭಿಷ ನಕ್ಷತ್ರ 1, 2, 3, 4 ಪಾದಗಳಲ್ಲಿ ಜನಿಸಿದವರ ಪ್ರತ್ಯೇಕ ಗುಣಲಕ್ಷಣಗಳ ಬಗ್ಗೆ, ವಿದ್ಯೆ ಉದ್ಯೋಗ ವ್ಯಾಪಾರ ಮದುವೆ ಸಂತಾನ ಭೂಮಿ ಮನೆ ವಾಹನ ಆಸ್ತಿ ಖರೀದಿ ಅದೃಷ್ಟವಾದ ದಿಕ್ಕು ಅದೃಷ್ಟವಾದ ಬಣ್ಣ ಅದೃಷ್ಟವಾದ ಸಂಖ್ಯೆ ಅದೃಷ್ಟ ವಾರ ಅದೃಷ್ಟ ರತ್ನ ಅದೃಷ್ಟ ರುದ್ರಾಕ್ಷೆ ಮಿತ್ರ ನಕ್ಷತ್ರಗಳು ಶತ್ರು ನಕ್ಷತ್ರಗಳು ಸಮ ನಕ್ಷತ್ರಗಳು ಪಠಿಸಬೇಕಾದ ಸ್ತೋತ್ರಗಳು ಮಂತ್ರಗಳು ಮತ್ತು ಪೂಜಿಸಬೇಕಾದ ದೇವಿ ದೇವತೆಗಳ ಬಗ್ಗೆ ಪೂರ್ತಿ ವಿವರಣೆಯಿಂದ ನಾನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಹಾಗಾಗಿ ಈ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾವುದೇ ಶುಭ ಕಾರ್ಯ ಮಾಡಲು ಶುಭಗಳಿಗೆ ಶುಭ ನಕ್ಷತ್ರವನ್ನು ನೋಡುವುದು ಹಿಂದೂ ಸಂಪ್ರದಾಯ. ಉತ್ತಮ ನಕ್ಷತ್ರದಲ್ಲಿ ಕೆಲಸ ಆರಂಭಿಸಿದರೆ ಯಶಸ್ವಿಯಾಗುತ್ತದೆ ಎಂದು ಜ್ಯೋತಿಷ್ಶಾಸ್ತ್ರ ಹೇಳುತ್ತದೆ. ಆಕಾಶದಲ್ಲಿ ಕೋಟಾನುಕೋಟಿ ನಕ್ಷತ್ರಗಳು ಇದ್ದರೂ ಈ ಜ್ಯೋತಿಷ್ಶಾಸ್ತ್ರದಲ್ಲಿ 27 ನಕ್ಷತ್ರಗಳನ್ನು ಮಾತ್ರ ಗಣನೆಗೆ ತೆಗೆದುಕೊಳ್ಳಲಾಗಿದೆ. ಈ 27 ನಕ್ಷತ್ರಗಳಲ್ಲಿ 24ನೇ ನಕ್ಷತ್ರವೇ ಈ ಶತಭಿಷ ನಕ್ಷತ್ರ. ಪ್ರತಿ ನಕ್ಷತ್ರವು 4 ಪಾದಗಳನ್ನು ಮತ್ತು 13 ° 20' ಸಮಯವನ್ನು ಹೊಂದಿರುತ್ತದೆ. ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿದವರ 4 ಪಾದಗಳು ಕುಂಭರಾಶಿಗೆ ಸೇರುತ್ತದೆ. ಹಾಗಾಗಿ ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿದವರ ರಾಶಿ ಕುಂಭರಾಶಿಯಾಗುತ್ತದೆ. ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿದವರಿಗೆ ಹೆಸರಿಡಲು ಗೋ ಸ ಸಿ ಸು ಎಂಬ ಅಕ್ಷರಗಳು ಸೂಕ್ತ ಎಂದು ತಿಳಿಯಿರಿ. ಈ ನಕ್ಷತ್ರದ ಚಿಹ್ನೆ ಪೂರ್ಣ ಚಂದ್ರಾಕಾರವನ್ನು ಅಥವಾ ಹಾರದ ಆಕಾರವನ್ನು ಹೊಂದಿದ್ದೆ. ಈ ನಕ್ಷತ್ರವನ್ನು ಆಳುವ ಗ್ರಹ ರಾಹುಗ್ರಹನೂ ಆಗಿದ್ದಾನೆ ಮತ್ತು ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಪ್ರಥಮವಾಗಿ ರಾಹುದಶೆ ಪ್ರಾರಂಭವಾಗುತ್ತದೆ. ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿದರೆ ಯಾವ ದೋಷವೂ ಇಲ್ಲ, ಇದು ಶುಭ ನಕ್ಷತ್ರವಾಗಿದೆ. ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿದವರು ಆದಿನಾಡಿಗೆ ಸೇರುತ್ತಾರೆ. ಈ ಶತಭಿಷ ನಕ್ಷತ್ರ ರಾಕ್ಷಸಗರಕ್ಕೆ ಸೇರಿದ ನಕ್ಷತ್ರವಾಗಿದೆ. ಈ ಶತಭಿಷ ನಕ್ಷತ್ರದ ಗುಣ ತಮೋಗುಣವಾಗಿದೆ. ಈ ಶತಭಿಷ ನಕ್ಷತ್ರಕ್ಕೆ ವರುಣದೇವರು ಅಧಿದೇವತೆಯಾಗಿದ್ದಾರೆ. ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿದವರ ರಜ್ಜು ಕಂಠರಜ್ಜು ಆಗಿದೆ. ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿದವರ ವರ್ಣ ವೈಶ್ಯವರ್ಣವಾಗಿದೆ ಮತ್ತು ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿದವರ ಯೋನಿ ಕುದುರೆ ಯೋನಿಯಾಗಿದೆ. ಈಗ ನಾವು ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿದವರ ಗುಣ ಸ್ವಭಾವ ಮತ್ತು ಲಕ್ಷಣಗಳ ಬಗ್ಗೆ ತಿಳಿಯೋಣ. ಇವರು ವಿದ್ಯಾವಂತರು, ಗುಣವಂತರು, ಎಲ್ಲರಲ್ಲೂ ಪ್ರೀತಿ ವಿಶ್ವಾಸ ತೋರುವವರು ಆಗಿರುತ್ತಾರೆ. ಇವರಿಗೆ ಸಾಮಾನ್ಯವಾಗಿ ಕೋಪ ಬರುವುದಿಲ್ಲ. ಒಂದು ವೇಳೆ ಬಂದರೆ ಇವರ ಕೋಪವನ್ನು ತಡೆಯಲು ಯಾರ ಕೈಯಿಂದಲೂ ಆಗುವುದಿಲ್ಲ. ಸಮಾಜದಲ್ಲಿ ಸತ್ಯ ನ್ಯಾಯ ಧರ್ಮಗಳಿಗಾಗಿ ಇವರು ಹೆಸರುವಾಸಿ ಆಗಿರುತ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಧರ್ಮ ಮಾರ್ಗದಲ್ಲಿ ಸನ್ಮಾರ್ಗದಲ್ಲಿ ನಡೆಯುವವರು ಮಿತ್ರರುಳ್ಳುವವರು ಆಗಿರುತ್ತಾರೆ. ಇವರು ಕೃತಜ್ಞರು, ದಾನ ಮಾಡುವವರು, ದಯಾಳು ಮತ್ತು ನಮ್ರರು ಆಗಿರುತ್ತಾರೆ. ಇವರು ಶೂರರು, ಸುಂದರರು, ಶ್ರೇಷ್ಠ ಪುತ್ರರುಳ್ಳುವವರು ಆಗಿರುತ್ತಾರೆ. ಇವರು ತಮ್ಮ ಜೀವನದಲ್ಲಿ ಅದೃಷ್ಟವಾದ, ಶ್ರೇಷ್ಠವಾದ, ಸುಂದರವಾದ ಜೀವನ ಭಾಗಸ್ವಾಮಿಯನ್ನು ಪಡೆಯುವವರು. ಇವರು ಗುರು ಹಿರಿಯರಲ್ಲಿ ಭಕ್ತಿ ಗೌರವ ಉಳ್ಳುವವರು, ವಿಶಾಲ ನೇತ್ರ ಉಳ್ಳುವವರು ಆಗಿರುತ್ತಾರೆ. ಯಾವುದೇ ವಿಚಾರವನ್ನು ಕುಲಕಷವಾಗಿ ವಿಚಾರ ವಿಮರ್ಶೆ ಮಾಡಿ ಅದನ್ನು ತನ್ನ ಬುದ್ಧಿವಂತಿಕೆಯಿಂದ ಯಾರಿಗೂ ಅಪಾಯವಾಗದಂತೆ ವಿರೋಧ ಆಗದಂತೆ ಬಗೆಹರಿಸುವವರು ಇವರು ಆಗಿರುತ್ತಾರೆ. ಯಾವಾಗಲೂ ಜನರ ಸಂಪರ್ಕ ಇರಬೇಕೆಂದು ಬಯಸುವವರು ಇವರು ಆಗಿರುತ್ತಾರೆ. ಇವರು ಮನಸ್ಸಿಟ್ಟು ವಿಚಾರವನ್ನು ಅರ್ಥ ಮಾಡಿಕೊಂಡರೆ ಎಷ್ಟು ವರ್ಷಗಳಾದರೂ ಜ್ಞಾಪಕದಲ್ಲಿ ಇಟ್ಟುಕೊಂಡುವವರು ಇವರು ಆಗಿರುತ್ತಾರೆ. ಇವರು ತಮ್ಮ ಮಾತಿನಿಂದ ಎಲ್ಲರನ್ನು ಆಕರ್ಷಿಸುವವರು ಆಗಿರುತ್ತಾರೆ. ಇವರು ಕೃತಕ ವಸ್ತುಗಳ ತಯಾರಿಕೆ, ಆಟೋಮೊಬೈಲ್, ಟ್ರಾನ್ಸ್ಪೋರ್ಟ್, ಟೂರಿಸಂ, ವಿದ್ಯುತ್ ಫ್ಯಾಕ್ಟರಿ, ನರ್ಸಿಂಗ್ ಹೋಮ್, ಅಲಂಕಾರ, ವಸ್ತು ಪ್ರದರ್ಶನ, ಛಾಯಾಚಿತ್ರ, ಸುಗಂಧ ದ್ರವ್ಯಗಳ ಮಾರಾಟ, ಸಿಹಿ ತಿಂಡಿ ಪದಾರ್ಥಗಳ ಮಾರಾಟ, ಜನರಲ್ ಸ್ಟೋರ್ಸ್, ಔಷಧಿ, ಹೋಟೆಲ್, ರೆಸ್ಟೋರೆಂಟ್, ಆಭರಣ, ಟಿವಿ, ಸಿನಿಮಾ, ಸೋಷಿಯಲ್ ಮೀಡಿಯಾಗೆ ಸಂಬಂಧಪಟ್ಟ ಯಾವುದೋ ಒಂದು ಕ್ಷೇತ್ರದಲ್ಲಿ ಉದ್ಯೋಗ ವ್ಯಾಪಾರ ಅಥವಾ ನಿತ್ಯ ಕೆಲಸ ಮಾಡುವವರು ಆಗಿರುತ್ತಾರೆ. ಈಗ ನಾವು ಈ ಶತಭಿಷ ನಕ್ಷತ್ರ 1ನೇ ಪಾದದಲ್ಲಿ ಜನಿಸಿದವರ ಪ್ರತ್ಯೇಕ ಗುಣಲಕ್ಷಣಗಳ ಬಗ್ಗೆ ತಿಳಿಯೋಣ. ಇವರು ವಿದ್ಯಾವಂತರು, 3-4 ಭಾಷೆಗಳಲ್ಲಿ ಪರಿಣಿತರು, ನ್ಯಾಯಧರ್ಮ ಮಾರ್ಗಗಳಲ್ಲಿ ನಡೆಯುವವರು ಆಗಿರುತ್ತಾರೆ. ಇವರಿಗೆ ದೇವರು ಹಿರಿಯರಲ್ಲಿ ಗೌರವ ಭಕ್ತಿಭಾವನೆ ಇರುತ್ತದೆ. ಯಾವಾಗಲೂ ಎಲ್ಲರಿಗೂ ಒಳ್ಳೆಯದು ಆಗಲಿ ಎಂದು ಇವರು ಆಶಿಸುವರು. ಇವರು ತಮ್ಮ ದುಡಿಮೆಯಲ್ಲಿ ಪೂರ್ಣ ಪರಿಶ್ರಮ ಹೊಂದಿರುತ್ತಾರೆ. ಇವರು ಆಗಾಗ ಬದಲಾವಣೆ ಮಾಡುವ ಸ್ವಭಾವವನ್ನು ಹೊಂದಿರುತ್ತಾರೆ. ಒಂದು ವಿಷಯವನ್ನು ಕೈಗೆತ್ತಿಕೊಂಡು
ಅದು ಪೂರ್ಣಗೊಳ್ಳುವದೊಳಗೆ ಮತ್ತೊಂದು ವಿಷಯವನ್ನು ಕೈಗೆತ್ತಿಕೊಳ್ಳುವವರು ಇವರಾಗಿರುತ್ತಾರೆ. ಇವರು ಯಾರಲ್ಲೂ ಬಹಳ ಕಾಲ ಸೇವೆ ಮಾಡಲಾರರು. ಇವರು ಸತ್ಯಕ್ಕಾಗಿ ನ್ಯಾಯಕ್ಕಾಗಿ ಹೋರಾಡುವವರಾಗಿರುತ್ತಾರೆ. ತಮ್ಮ ಮನಸ್ಸಿನಲ್ಲಿ ಏನೋ ಇಟ್ಟುಕೊಳ್ಳದೆ ಎಲ್ಲವನ್ನು ನೇರವಾಗಿ ಮಾತನಾಡುವವರು ಇವರಾಗಿರುತ್ತಾರೆ. ಇವರು ಟೀಚರ್, ಪ್ರೊಫೆಸರ್, ಸೂಪರ್ವೈಸರ್, ಡಾಕ್ಟರ್, ಲಾಯರ್, ಜ್ಯೋತಿಷಿ, ಇಂಜಿನಿಯರ್, ಪೊಲಿಟಿಷಿಯನ್, ಪುರಾಣ, ವೇದ, ಅರ್ಚಕರು, ದೇವಸ್ಥಾನಕ್ಕೆ ಸಂಬಂಧಪಟ್ಟ ಯಾವುದೋ ಒಂದು ಕ್ಷೇತ್ರದಲ್ಲಿ ಉದ್ಯೋಗ, ವ್ಯಾಪಾರ ಅಥವಾ ನಿತ್ಯ ಕೆಲಸ ಮಾಡುವವರು ಇವರಾಗಿರುತ್ತಾರೆ. ಇವರಿಗೆ 1-8 ವಯಸ್ಸಿನಲ್ಲಿ ಗೌರವ, 8-12 ವಯಸ್ಸಿನಲ್ಲಿ ಪಿತೃಹಾನಿ, 12-16 ವಯಸ್ಸಿನಲ್ಲಿ ಸರ್ಕಾರದಿಂದ ತೊಂದರೆ, 16-26 ವಯಸ್ಸಿನಲ್ಲಿ ಅಧಿಕಾರ ಪ್ರಾಪ್ತಿ, ವಿವಾಹ, 26-33 ವಯಸ್ಸಿನಲ್ಲಿ ಸಂತಾನ ಪ್ರಾಪ್ತಿ, ಅಪಾಯ, 33-49 ವಯಸ್ಸಿನಲ್ಲಿ ಸ್ತ್ರೀ ಸೌಖ್ಯ, 49-58 ವಯಸ್ಸಿನಲ್ಲಿ ಮಕ್ಕಳ ಬಗ್ಗೆ ಶುಭ ಕಾರ್ಯ, 58-63 ವಯಸ್ಸಿನಲ್ಲಿ ಪ್ರಯಾಣ, ದುಃಖ, ಸಂತೋಷ ಇವರ ಜೀವನದಲ್ಲಿ ಇರುತ್ತದೆ. ಈಗ ನಾವು ಈ ಶತಭಿಷ ನಕ್ಷತ್ರ 2ನೇ ಪಾದದಲ್ಲಿ ಜನಿಸಿದವರ ಪ್ರತ್ಯೇಕ ಗುಣಲಕ್ಷಣಗಳ ಬಗ್ಗೆ ತಿಳಿಯೋಣ. ಇವರಿಗೆ ಜೀವನದಲ್ಲಿ ಏನೇ ಕಷ್ಟ ಬರಲಿ, ಆ ಕಷ್ಟವನ್ನು ತಮ್ಮ ಬುದ್ಧಿವಂತಿಕೆಯಿಂದ ಹಗಲು ರಾತ್ರಿ ಶ್ರಮಿಸಿ ಜಯಿಸುವವರು ಆಗಿರುತ್ತಾರೆ. ಇವರ ಜೀವನದಲ್ಲಿ ಕಷ್ಟ ಸುಖ ಎರಡೂ ಸಮಾನವಾಗಿರುತ್ತದೆ. ಇವರು ದೇವತಾ ಕೆಲಸ, ಧರ್ಮದ ಕೆಲಸ, ವೇದಾಂತ ವಿಚಾರಗಳಲ್ಲಿ ಬಹಳ ಅಂಟಿಕೊಳ್ಳುವವರು ಆಗಿರುತ್ತಾರೆ. ಇವರು ಎಲ್ಲ ವಿಚಾರಗಳು ಸರಿಯಾಗಿದ್ದರೆ ಮಾತ್ರ ಅದನ್ನು ಒಪ್ಪಿಕೊಳ್ಳುವವರು ಆಗಿರುತ್ತಾರೆ. ಇತರರಿಗೆ ಇವರು ಬೋಧಕರು ಆಗುವರು. ಇವರು ಬುದ್ಧಿವಂತರು, ತಮ್ಮದೇ ಆದ ಮಾರ್ಗದಲ್ಲಿ ನಡೆಯುವವರು ಆಗಿರುತ್ತಾರೆ. ಎಲ್ಲರನ್ನು ಆಕರ್ಷಿಸುವ ಗುಣವನ್ನು ಇವರು ಹೊಂದಿರುತ್ತಾರೆ. ಇವರು ಸಮಯಕ್ಕೆ ಅನುಗುಣವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಗುಣ ಸ್ವಭಾವವನ್ನು ಹೊಂದಿರುತ್ತಾರೆ. ಇವರು ಸಾರ್ವಜನಿಕ ಕ್ಷೇತ್ರದಲ್ಲಿ ಸಿವಿಲ್ ಇಂಜಿನಿಯರಿಂಗ್, ಪೊಲೀಸ್, ಮಿಲಿಟರಿ, ಡಾಕ್ಟರ್, ಲಾಯರ್, ಪೊಲಿಟಿಷಿಯನ್, ಬೇಸಾಯ, ರಿಯಲ್ ಎಸ್ಟೇಟ್, ಭೂಮಿಗೆ ಸಂಬಂಧಪಟ್ಟ ಯಾವುದೋ ಒಂದು ಕ್ಷೇತ್ರದಲ್ಲಿ ಉದ್ಯೋಗ, ವ್ಯಾಪಾರ ಅಥವಾ ನಿತ್ಯ ಕೆಲಸ ಮಾಡುವವರು ಆಗಿರುತ್ತಾರೆ. ಇವರಿಗೆ 1-6 ವಯಸ್ಸಿನಲ್ಲಿ ಶುಭ ಕಾರ್ಯ, 6-22 ವಯಸ್ಸಿನಲ್ಲಿ ವಿವಾಹ ಯೋಗ, 27-29 ವಯಸ್ಸಿನಲ್ಲಿ ಅನಾರೋಗ್ಯ ಸುಧಾರಣೆ, 29-39 ವಯಸ್ಸಿನಲ್ಲಿ ಸಂತಾನ ಪ್ರಾಪ್ತಿ, ಗೌರವ, ಅಧಿಕಾರ, 39-47 ವಯಸ್ಸಿನಲ್ಲಿ ಸಾಮಾನ್ಯ ಜೀವನ, 47-57 ವಯಸ್ಸಿನಲ್ಲಿ ನಾನಾ ರೀತಿಯ ಲಾಭ, 58-80 ವಯಸ್ಸಿನಲ್ಲಿ ಸಾಮಾನ್ಯ ಜೀವನವನ್ನು ಇವರು ಹೊಂದಿರುತ್ತಾರೆ. ಈಗ ನಾವು ಈ ಶತಭಿಷ ನಕ್ಷತ್ರ 3ನೇ ಪಾದದಲ್ಲಿ ಜನಿಸಿದವರ ಪ್ರತ್ಯೇಕ ಗುಣಲಕ್ಷಣಗಳ ಬಗ್ಗೆ ತಿಳಿಯೋಣ. ಇವರು ಸತ್ಯಕ್ಕಾಗಿ ನ್ಯಾಯಕ್ಕಾಗಿ ಹೋರಾಡುವವರು ಆಗಿರುತ್ತಾರೆ. ಇವರ ಜೀವನದಲ್ಲಿ ಬೆಳಕು ಎಷ್ಟಿರುತ್ತದೋ ಅಷ್ಟೇ ಕತ್ತಲು ಸಹ ಇರುತ್ತದೆ. ಇವರು ಸ್ವತಂತ್ರರು, ವಿದ್ಯಾವಂತರು, ಬುದ್ಧಿವಂತರು, ಹಠವಾದಿಗಳು ಆಗಿರುತ್ತಾರೆ. ಮೂಲತಃ ಇವರು ಆಧಾರ ಸ್ತಂಭವಾಗಿ ಜನರಿಗೆ ಬೇಕಾಗಿರುವವರು ಆಗಿರುತ್ತಾರೆ. ಇವರು ಎಂತಹ ಕೆಲಸವನ್ನಾದರೂ ಸುಲಭವಾಗಿ ಕಲಿಯುವವರು ಆಗಿರುತ್ತಾರೆ. ಇವರು ಜೀವನದಲ್ಲಿ ಹೆಚ್ಚಾಗಿ ಸುಖ ಸಂತೋಷ ಅನುಭವಿಸುವವರು ಆಗಿರುತ್ತಾರೆ ಮತ್ತು ಇವರು ಅಲಂಕಾರ ಪ್ರಿಯರು ಆಗಿರುತ್ತಾರೆ. ಇವರು ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುಂಚೆ ಚೆನ್ನಾಗಿ ಆಲೋಚಿಸಿ ತೆಗೆದುಕೊಳ್ಳುವವರಾಗಿರುತ್ತಾರೆ. ಇವರು ಜೀವನದಲ್ಲಿ ಒಂದೊಂದು ಹೆಜ್ಜೆ ಬೆಳೆಯುವವರು ಆಗಿರುತ್ತಾರೆ. ಇವರು ಕ್ರಿಮಿನಲ್ ಲಾಯರ್, ಇನ್ಕಮ್ ಟ್ಯಾಕ್ಸ್, ಲೇಬರ್ ಡಿಪಾರ್ಟ್ಮೆಂಟ್, ವೇದಾಂತ, ಪುರೋಹಿತ, ಪೊಲೀಸ್, ಮಿಲಿಟರಿ, ಕೋರ್ಟ್, ಡಾಕ್ಟರ್, ಹಾಸ್ಪಿಟಲ್, ಟೂರಿಸಂ, ಸೋಷಿಯಲ್ ಮೀಡಿಯಾ, ಟಿವಿ, ಟೆಲಿಫೋನ್, ಏರ್ಫೋರ್ಸ್, ಪೈಲಟ್, ಮಾರ್ಕೆಟಿಂಗ್, ಆಯುರ್ವೇದಿಕ್ ಮೆಡಿಸಿನ್, ಸಿವಿಲ್ ಇಂಜಿನಿಯರಿಂಗ್, ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್, ಕೆಮಿಕಲ್ ಇಂಜಿನಿಯರಿಂಗ್, ಫಾರ್ಮಸಿಸ್ಟ್, ಪಾಲಿಟಿಕ್ಸ್ಗೆ ಸಂಬಂಧಪಟ್ಟ ಯಾವುದೋ ಒಂದು ಕ್ಷೇತ್ರದಲ್ಲಿ ಉದ್ಯೋಗ, ವ್ಯಾಪಾರ ಅಥವಾ ನಿತ್ಯ ಕೆಲಸ ಮಾಡುವವರು ಇವರಾಗಿರುತ್ತಾರೆ. ಇವರಿಗೆ 1-9 ವಯಸ್ಸಿನಲ್ಲಿ ರೋಗ ಭಯ, 9-30 ವಯಸ್ಸಿನಲ್ಲಿ ವಿದ್ಯೆ, ಉದ್ಯೋಗ, ಮದುವೆ, ಸಂತಾನ, 31-55 ವಯಸ್ಸಿನಲ್ಲಿ ಶುಭ ಕಾರ್ಯ, ಸೌಖ್ಯ, ಭೂಗೃಹ ಸಂಪಾದನೆ, 56-62 ವಯಸ್ಸಿನಲ್ಲಿ ಸಾಮಾನ್ಯ ಸುಖ ಇವರ ಜೀವನದಲ್ಲಿ ಇರುತ್ತದೆ. ಈಗ ನಾವು ಈ ಶತಭಿಷ ನಕ್ಷತ್ರ 4ನೇ ಪಾದದಲ್ಲಿ ಜನಿಸಿದವರ ಪ್ರತ್ಯೇಕ ಗುಣಲಕ್ಷಣಗಳ ಬಗ್ಗೆ ತಿಳಿಯೋಣ. ಇವರು ತಮ್ಮದೇ ಆದ ಮಾರ್ಗದಲ್ಲಿ ನಡೆಯುವವರು ಆಗಿರುತ್ತಾರೆ. ಇವರು ಸ್ವತಂತ್ರ ಭಾವನೆ ಉಳ್ಳುವವರು ಆಗಿರುತ್ತಾರೆ. ಇವರ ಜೀವನದಲ್ಲಿ ಕಷ್ಟ ಸುಖ ಎರಡೂ ಸಮಾನವಾಗಿರುತ್ತದೆ. ಇವರು ರೂಪವಂತರು, ಗುಣವಂತರು, ಸುಂದರ ಮುಖ ವರ್ಚಸ್ಸು ಉಳ್ಳುವವರು, ಚುರುಕಾಗಿ ಇರುವ ಬುದ್ಧಿಯನ್ನು ಉಳ್ಳುವವರು ಆಗಿರುತ್ತಾರೆ. ಇವರಿಗೆ ಗುರು ಹಿರಿಯರೆಂದರೆ ಭಕ್ತಿ ಗೌರವ ಇರುತ್ತದೆ. ಇವರು ದೇವರ ಮೇಲೆ ಭಕ್ತಿ ಉಳ್ಳುವವರು ಆಗಿರುತ್ತಾರೆ. ಇವರು ಮಾತಿನ ಮಲ್ಲರು, ಮಾತಿನಲ್ಲಿ ಚತುರರು ಆಗಿರುತ್ತಾರೆ. ಇವರು ಪ್ರಚಾರಕರು, ಪ್ರದರ್ಶಕರು ಆಗಿ ಪ್ರಪಂಚದ ಜನರನ್ನು ಎಚ್ಚರಗೊಳಿಸುವಂತೆ
ಜನಜಾಗೃತಿ ಮಾಡುವವರು ಇವರು ಆಗಿರುತ್ತಾರೆ. ಇವರು ದೇಶಕ್ಕಾಗಿ ಏನಾದರೊಂದು ದಾನ ಧರ್ಮ ಅಥವಾ ಮರೆಯದಂತಹ ಕೆಲಸ ಮಾಡುವವರು ಇವರಾಗಿರುತ್ತಾರೆ. ಇವರು ಕೈ ಹಿಡಿದ ಕೆಲಸ ಪೂರ್ಣ ಆಗುವ ತನಕ ತಮ್ಮ ಹಠವನ್ನು ಬಿಡುವುದಿಲ್ಲ. ಇವರು ಆತ್ಮವಿಶ್ವಾಸಪೂರ್ವಕವಾಗಿ ದುಡಿಯುವವರು, ಕರ್ತವ್ಯವೇ ದೇವರೆಂದು ಭಾವಿಸುವವರು, ಸಣ್ಣ ಹುದ್ದೆಯಿಂದ ದೊಡ್ಡ ಹುದ್ದೆಗೆ ಏರಿದವರು ಇವರು ಆಗಿರುತ್ತಾರೆ. ಇವರು ಬರಹಗಾರರು, ಪ್ರದರ್ಶಕರು, ಪ್ರಚಾರಕರು, ಗ್ರಂಥಕರ್ತರು, ಲೆಕ್ಕ ಶೋಧಕರು, ಸ್ಕೂಲ್ ಕಾಲೇಜ್ಗಳಲ್ಲಿ ಶಿಕ್ಷಣ ನೀಡುವವರು, ಡಾಕ್ಟರ್, ಲಾಯರ್, ಎಲೆಕ್ಟ್ರಿಕಲ್ ಇಂಜಿನಿಯರ್, ಹಾಲು ನೀರಿಗೆ ಸಂಬಂಧಪಟ್ಟ ಯಾವುದೋ ಒಂದು ಕ್ಷೇತ್ರಗಳಲ್ಲಿ ಉದ್ಯೋಗ, ವ್ಯಾಪಾರ ಅಥವಾ ನಿತ್ಯ ಕೆಲಸ ಮಾಡುವವರು ಇವರಾಗಿರುತ್ತಾರೆ. ಇವರಿಗೆ 1-9 ವಯಸ್ಸು ತನಕ ಅನಾರೋಗ್ಯ, 9-30 ವಯಸ್ಸು ತನಕ ಆರೋಗ್ಯದಲ್ಲಿ ಸುಧಾರಣೆ, ವಿದ್ಯೆ, ಉದ್ಯೋಗ, ಮದುವೆ, ಸಂತಾನ. 31-55 ವಯಸ್ಸಿನಲ್ಲಿ ತಮ್ಮ ಜೀವನದಲ್ಲಿ ಆಸ್ತಿ ಖರೀದಿ, ವಾಹನ ಖರೀದಿ, ಸುಖ, ಸೌಖ್ಯ, ಸಂತೋಷ, ಧನ ಸಂಪಾದನೆ. 56-62 ವಯಸ್ಸು ತನಕ ಸಾಮಾನ್ಯ ಜೀವನವನ್ನು ಇವರು ಹೊಂದಿರುತ್ತಾರೆ. ಈಗ ನಾವು ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿದವರು ಯಾವ ವಿದ್ಯೆಯನ್ನು ಕಲಿತರೆ ಅವರ ಜೀವನ ತುಂಬ ಉತ್ತಮವಾಗಿರುತ್ತದೆ ಎಂಬ ವಿಚಾರದ ಬಗ್ಗೆ ತಿಳಿಯೋಣ. ಇವರು BA, BCOM, BSc, BBM, BCA, MA, MCOM, MSc, MBA, MCA, MBBS, ಸರ್ಜನ್, LLB, ಹೋಟೆಲ್ ಮ್ಯಾನೇಜ್ಮೆಂಟ್, ಸಿನಿಮಾ ರಿಲೇಟೆಡ್ ಕೋರ್ಸಸ್, ರಿಸರ್ಚ್, ಆಸ್ಟ್ರಾಲಜಿ, ವೇದ, ಪುರಾಣ ಇತ್ಯಾದಿ ವಿದ್ಯೆಗಳನ್ನು ಕಲಿತರೆ ಇವರ ಜೀವನ ತುಂಬ ಉತ್ತಮವಾಗಿರುತ್ತದೆ ಎಂದು ಹೇಳಬಹುದು. ಈಗ ನಾವು ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿದವರು ಯಾವ ನಕ್ಷತ್ರದಲ್ಲಿ ಜನಿಸಿದವರನ್ನ ಮದುವೆಯನ್ನು ಆದರೆ ಅವರ ವೈವಾಹಿಕ ಜೀವನ ತುಂಬ ಉತ್ತಮವಾಗಿರುತ್ತದೆ ಎಂಬ ವಿಚಾರದ ಬಗ್ಗೆ ತಿಳಿಯೋಣ. ಶತಭಿಷ ನಕ್ಷತ್ರದಲ್ಲಿ ಜನಿಸಿದವರಿಗೆ ಮದುವೆಗೆ ಹೊಂದಾಣಿಕೆ ಆಗುವ ನಕ್ಷತ್ರಗಳು ಮೂಲ, ಪೂರ್ವಭಾದ್ರ, ವಿಶಾಖ, ಪುನರ್ವಸು 1-3 ಪಾದಗಳು, ಭರಣಿ, ಮೃಗಶಿರ, ಅನುರಾಧ, ಪುಬ್ಬ, ಉತ್ತರಭಾದ್ರ, ಅಶ್ವಿನಿ, ಮಖ, ಪೂರ್ವಾಷಾಢ, ಧನಿಷ್ಠ, ಶ್ರವಣ, ರೋಹಿಣಿ, ಚಿತ್ತ 3-4 ಪಾದಗಳು. ಹುಡುಗ ಆದರೆ ಈ ನಕ್ಷತ್ರಗಳು ಜನಿಸಿದ ಹುಡುಗಿಯನ್ನು, ಹುಡುಗಿಯಾದರೆ ಈ ನಕ್ಷತ್ರಗಳು ಜನಿಸಿದ ಹುಡುಗನನ್ನು ಮದುವೆಯಾದರೆ ಅವರ ವೈವಾಹಿಕ ಜೀವನ ತುಂಬ ಉತ್ತಮವಾಗಿರುತ್ತದೆ ಎಂದು ಹೇಳಬಹುದು. ಈಗ ನಾವು ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿದವರಿಗೆ ಮಿತ್ರ ನಕ್ಷತ್ರಗಳು, ಸಮ ನಕ್ಷತ್ರಗಳು ಮತ್ತು ಶತ್ರು ನಕ್ಷತ್ರಗಳು ಯಾವುದು ಎಂಬ ವಿಚಾರದ ಬಗ್ಗೆ ತಿಳಿಯೋಣ. ಮಿತ್ರ ನಕ್ಷತ್ರಗಳು ಭರಣಿ, ಪುಬ್ಬ, ಪೂರ್ವಾಷಾಢ, ಹಸ್ತ, ಶ್ರವಣ, ರೋಹಿಣಿ, ಚಿತ್ತ, ಧನಿಷ್ಠ, ಮೃಗಶಿರ, ವಿಶಾಖ, ಪುನರ್ವಸು, ಪೂರ್ವಭಾದ್ರ. ಸಮ ನಕ್ಷತ್ರಗಳು ಅಶ್ವಿನಿ, ಮಖ, ಮೂಲ, ಆರ್ದ್ರ, ಸ್ವಾತಿ, ಶತಭಿಷ, ಆಶ್ಲೇಷ, ಜ್ಯೇಷ್ಠ, ರೇವತಿ. ಶತ್ರು ನಕ್ಷತ್ರಗಳು ಕೃತ್ತಿಕ, ಉತ್ತರ, ಉತ್ತರಾಷಾಢ. ಈಗ ನಾವು ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿದವರಿಗೆ ಅದೃಷ್ಟ ತರುವ ವಿಚಾರದ ಬಗ್ಗೆ ತಿಳಿಯೋಣ. ಇವರ ಅದೃಷ್ಟ ದಿಕ್ಕು ನೈಋತ್ಯ ದಿಕ್ಕು ಮತ್ತು ಪಶ್ಚಿಮ ದಿಕ್ಕು. ಇವರ ಅದೃಷ್ಟ ಸಂಖ್ಯೆ 4, 5, 6, 8, 13, 22, 14, 23, 15, 17, 18, 19, 26. ಇವರ ಅದೃಷ್ಟ ಬಣ್ಣ ಬೂದಿ ಬಣ್ಣ, ನೀಲಿ ಬಣ್ಣ, ಪಚ್ಚೆ ಬಣ್ಣ. ಇವರ ಅದೃಷ್ಟ ವಾರ ಶನಿವಾರ, ಶುಕ್ರವಾರ, ಬುಧವಾರ. ಇವರ ಅದೃಷ್ಟ ರತ್ನ ಗೋಮೇದಿಗ ರತ್ನ, ನೀಲಮಣಿ ರತ್ನ. ಇವರ ಅದೃಷ್ಟ ರುದ್ರಾಕ್ಷೆ ಅಷ್ಟಮುಖಿ ರುದ್ರಾಕ್ಷೆ. ಪ್ರತಿದಿನ ಇವರು ಪಠಿಸಬೇಕಾದ ಮಂತ್ರಗಳು ಓಂ ವರುಣಾಯೈ ನಮಃ, ಓಂ ರಾಮ್ ರಾಹುಯೇ ನಮಃ, ಓಂ ಉಪೇಂದ್ರಾಯ ಅಚ್ಯುತಾಯ ನಮಃ ಎಂಬ ಈ 3 ಮಂತ್ರಗಳಲ್ಲಿ ಯಾವುದೋ ಒಂದು ಮಂತ್ರವನ್ನು ಪ್ರತಿದಿನ 108 ಬಾರಿ ಪಠಿಸುವ ಮೂಲಕ ನೀವು ನಿಮ್ಮ ಜೀವನದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ಪ್ರತಿದಿನ ಇವರು ಪಠಿಸಬೇಕಾದ ಸ್ತೋತ್ರಗಳು ದುರ್ಗಾದೇವಿ ಸಪ್ತಶ್ಲೋಕಿ ಸ್ತೋತ್ರ, ರಾಹು ಸ್ತೋತ್ರ, ಶನಿ ಸ್ತೋತ್ರ, ಹನುಮಾನ್ ಚಾಲೀಸ ಸ್ತೋತ್ರ, ಶ್ರೀಲಿಂಗಾಷ್ಟಕ ಸ್ತೋತ್ರ. ಪ್ರತಿದಿನ ಇವರು ಪೂಜಿಸಬೇಕಾದ ದೇವರು ವರುಣ ದೇವರು, ಹನುಮಾನ್ ದೇವರು, ಈಶ್ವರ ದೇವರು, ದುರ್ಗಾದೇವಿ, ರಾಹುದೇವರು ಮತ್ತು ಶನಿದೇವರು. ಆ ಭಗವಂತ ನಿಮ್ಮೆಲ್ಲರಿಗೆ ಒಳ್ಳೆಯ ಆರೋಗ್ಯವನ್ನು, ಆಯುಷ್ಯನ್ನು, ಭೋಗಭಾಗ್ಯಗಳನ್ನು ಮತ್ತು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳ ಜಯವನ್ನು ನೀಡಬೇಕೆಂದು ಆ ಭಗವಂತನ ಪ್ರಾರ್ಥಿಸುತ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.